सुद्दी समय के स्वागत ननु महांतेश्वरी कंठी कलबुर्गी जिला कांग्रेस कचेरी राष्ट्रपित महात्मा गांधीजी हुतात्म दिनाचरण आचरलो कलबुर्गी जिला कांग्रेस कचेरी इंदु राष्ट्रपित महात्मा गांधीजी हुतात्म दिनाचरण अंगवागि गांधीजी भावचित्र के पुष्प नमन सल्लिसलायितु। इवत्तिन दिन ना कांग्रेस पक्षदल्लि श्री राष्ट्रपित महात्मा गांधीवरदु पुण्यतिथियन्नु आचरिसलायितु। श्री महात्मा गांधीजी अवरु पोरबंदरदल्लि हुट्टिकेसि अवरु इंग्लैंडदल्लि तन्नेल्ल अभ्यास मुगिसिकेसि तावु नोड्तारे बंदिकेसि भारतवागि भारी अलोकलम नडेदिल्लि यारु बड़ोरु नोडोरिल्ल यार दीन दलित नोड़े और विचार मासी सत्याग्रह वो हदि तकतार आ प्रकार मासी नम भारत होगे अल राष्ट्र होगे तो क्रांति हमी भारत छोड़ो अंदी नारा को नारक मुंबई बहुत दुड वो मीटिंग मासी अली वो रिजर्वेशन पास मतारंकि करो या मरो बिड़ी और मरो अंकेश अदर पूरे राष्ट्र दुड क्रांति एदेसी अदर इंग्लिश गवर्नमेंट भाई कैसी ना गवर्नमेंट ना बिट होती है केस 1947 और नम स्वातंत्र को दुड एलिता बरतार महात्मा गांधी और जोतली पंडित जवाहरलाल नेहरू राष्ट्रपित अंदी पदवी को अदल और जोतली केसरएला हिरी नायक वो राष्ट्रपति अंदी पदवी को मेले और मेले 1947 वो दाय मासी गोंड हल्केसी कोल्तार अद नम देश पूरे जगत के वो बहुत आघात आगद इंत मनुष्य हुट बेकंद्रे दैव बेकु आ दैवलिंद नम भारत के बहुत दुड हानि आगे हानियन यू तुम्बल हानियन आर हाको हादि अदे हादि मेले नम कांग्रेस सरकार नीडलगत अब हादि नमगे अल पूरी जगत के वंद या करो या मरो अंतर को अदर मेले नम्बर आजादी सिख ब्रिटिशर ओडिसी स्वातंत्र पुण्यात्म महात्मा गांधीजीवर इवती दिवस 70ने पुण्यस्मरण नाव आचरण मातव कांग्रेस पक्षली देश के अंद महात्मा गांधी इवत नम देश स्वातंत्र अदी अंतवर तत्व सिद्धांत नावेलू जीवन बाड़ू बदकु हाकट मार्गदर्शन नावे जीवन ना हारैसते पूज्य बापूजीवरदू पुण्यतिथि आचरण बर कुलबरगन अल इडी भारत देशदल पुण्यतिथियों इवत आचरल बंदूकू हथियार स्वातंत्र पड़ो विश्वदल अंतर महात्मा गांधीजी पूज्य गांधीजी सदा यावागलू विषय ना नेनेसिकोंडु पूज्य बापूजी ना नमन हेतीवे ना मुगसर्भदी तिप्पणप्प कमकनूर श्याम नाटिकार बाबुराज हागीरदार बसंतराव वळकेरी सेरिदंते इतरे अनेक जन कांग्रेस कार्यकर्तरु उपस्थितरिद्दरु। कलबुर्गी जिला मत्तु सत्र न्यायालयदल्लिंदु हुतात्मर दिनद अंगवागि 2 निमिषद मौनाचरणे आचरिसलायितु। ಹುತಾತ್ಮರ ದಿನಾಚರಣೆ ಅಂಗವಾಗಿ ಕಲಬುರಗಿಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಆವರಣದಲ್ಲಿ ಹುತಾತ್ಮರಿಗಾಗಿ 2 ನಿಮಿಷದ ಮೌನಾಚರಣೆಯನ್ನು ಆಚರಿಸಲಾಯಿತು। ಆಸಂ
ಹುತಾತ್ಮರ ಸ್ಮರಣಾರ್ಥ ಸ್ಮರಿಸ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋದರ 2 ನಿಮಿಷ ಮೌನಾಚರಣೆಯನ್ನು ಆಚರಿಸಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ 2 ನಿಮಿಷ ಈಗ ಮೌನವನ್ನು ಆಚರಿಸೋಣ ಈ ಸಂದರ್ಭದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎಸ್ ಆರ್ ಮಾಣಿಕ್ಯ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಬಿಸಿ ಬಿರಾದಾರ್ 3ನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಧೀಶ ಬಿಎಸ್ ನಾಯಕ್ ಕಾರ್ಮಿಕ ನ್ಯಾಯಾಲಯದ ಜಿಲ್ಲಾ ನ್ಯಾಯಾಧೀಶರಾದ ವಿವಿ ಮಲ್ಲಪ್ಪ ಕುಟುಂಬ ನ್ಯಾಯಾಲಯದ ಜಿಲ್ಲಾ ನ್ಯಾಯಾಧೀಶರಾದ ಆರ್ಕೆ ತಾಳಿಕೋಟಿ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಮುಖ್ಯ ನ್ಯಾಯಿಕ ದಂಡಾಧಿಕಾರಿಗಳಾದ ಎಸ್ ಎಲ್ ಚೌಹಾಣ್ 1ನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಸರಸ್ವತಿ ದೇವಿ ಜಿಲ್ಲಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಬಿಆರ್ ಪಾಟೀಲ್ ಉಪಾಧ್ಯಕ್ಷ ಶಿವಶಂಕರ್ ಎಸ್ ಕೋರ್ವಾರ್ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಸುಲ್ತಾನ್ಪುರ್ ಜಂಟಿ ಕಾರ್ಯದರ್ಶಿ ಶೈಲೇಶ್ ಬಿ ಜಮಾದಾರ್ ಖಜಾಂಚಿ ಎನ್ಎಸ್ ಪಾಟೀಲ್ ಪದಾಧಿಕಾರಿಗಳಾದ ಎಸ್ಜಿ ಪುರಾಣಿಕ್ ಮಠ್ ರಮೇಶ್ ಕಡಾಳೆ ಸೇರಿದಂತೆ ಸಂಘದ ಇತರೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಕಾಯಕ ಫೌಂಡೇಶನ್ ಶಿಕ್ಷಣ ಸಂಸ್ಥೆಯ ವಾರ್ಷಿಕ ಸಾಂಸ್ಕೃತಿಕ ಸಂಭ್ರಮ 2016-17 ಅದ್ದೂರಿಯಾಗಿ ನೆರವೇರಿತು ಕಾಯಕ ಫೌಂಡೇಶನ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾಗೂ ಕಾಯಕ ಫೌಂಡೇಶನ್ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜಿನ ವಾರ್ಷಿಕ ಸ್ನೇಹ ಸಂಭ್ರಮ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವು ಭಾನುವಾರ ದಿನಾಂಕ 29ನೇ ಜನವರಿ 2017ರಂದು ಅದ್ದೂರಿಯಾಗಿ ಜರುಗಿತು ಕಲಬುರಗಿ ನಗರದ ಕೆಸರಟಗಿ ರಸ್ತೆಯಲ್ಲಿರುವ ಕಾಯಕ ಫೌಂಡೇಶನ್ ನಲ್ಲಿ ಸಂಜೆ 5 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಯಿತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾರತೀಯ ಸೇನೆಯ ಅಧಿಕಾರಿ ಕರ್ನಲ್ ವೆಂಕಟರೆಡ್ಡಿ ಆಗಮಿಸಿದರು ಅತಿಥಿಗಳಾಗಿ ಎನ್ಒಸಿ ಡೈರೆಕ್ಟರ್ ವಿಂಗ್ ಕಮಾಂಡರ್ ಉಮೇಶ್ ನಾಗರಾಳ್ ಕಾಯಕ ಫೌಂಡೇಶನ್ ಹೈಸ್ಕೂಲ್ ಪ್ರಾಚಾರ್ಯರಾದ ವಿಜಯಕುಮಾರ್ ಕಟ್ಟಿಮನಿ ಆಗಮಿಸಿದರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಯಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶಿವರಾಜ್ ಪಾಟೀಲ್ ವಹಿಸಿದ್ದರು The person who is running this school, after 8 years, one thing I'm very happy to tell you is that this organization has not become my organization. Put it, this situation in a different mode. The same situation was in front of Mr. Einstein. One can reach the skies. There is no limit. What my ever self, my dear students. 8th, 9th, 10th and 2nd, 1st and 2nd year when you come to this, I never understand when you come to the school or a college, I just see their talk and watch. ಏನು ಪ್ರೀತರ ಮಾತಾಡ್ತಿದ್ಯಾ ನೋವು ಮಾಡ್ತಾ ಇದ್ದೀರಿ ಯಾರನ್ನ ಪ್ರಯೋಗ ಮಾಡ್ತಾ ಇದೆಯಾ ಮೊದಲು ನಿನ್ನ ತಾಯಿ ಆ ಜನ್ಮ ಕೊಟ್ಟು ನಾವು ಏನ್ ಮಾಡ್ತೀವಿ ನಾವು ಬರೀ ಕ್ರಿಟಿಸೈಸ್ ಮಾಡ್ತೀವಿ ಜಾಸ್ತಿ ಕ್ರಿಟಿಸೈಸ್ ಮಾಡೋದ್ರಿಂದ ಅಪ್ರಿಷಿಯೇಟ್ ಮಾಡಿದ್ರೆ ಹೆಂಗ್ ಚಲೋ ಕೆಲಸ ಆಗ್ತದೆ ಅಂತ ಒಂದ್ ಸ್ಮಾಲ್ ಚೈಲ್ಡ್ಹುಡ್ ಎಕ್ಸ್ಪೀರಿಯನ್ಸ್ ಟಾಯ್ಲೆಟ್ ಅವಾಗ ಮನೆ ಹೊರಗಿನ ಸೈಡ್ ಇರ್ತಿದ್ವಲ್ರಿ ಸಣ್ಣ ಹೈಟ್ ಇರ್ತೈತಿ 6 ಫೀಟ್ 7 ಫೀಟ್ ಅದ್ರ ಮೇಲೆ ಆಟ ಆಡಕತ್ತಿದ್ವಿ ನಾನು ನಮ್ಮ ತಂಗಿ ಓಕೆ ಆಟ ಆಡುವಾಗ ಧಕ್ಕಿ ಹತ್ತು ಅಂತಂದ್ರೆ ನಾವು ಒತ್ತದೆ ಅಂತಂದ್ರಿ ಓಕೆ ಅಕ್ಕಿ ಬೇಕು ಇದೇ ಸಂದರ್ಭದಲ್ಲಿ ಕಾಯಕ ಯೋಗಿ ಪ್ರಶಸ್ತಿಯನ್ನು ಸೇನೆಯ ಅಧಿಕಾರಿ ಕರ್ನಲ್ ವೆಂಕಟರೆಡ್ಡಿ ಹಾಗೂ ಎನ್ಒಸಿ ಡೈರೆಕ್ಟರ್ ವಿಂಗ್ ಕಮಾಂಡರ್ ಉಮೇಶ್ ನಾಗರಾಳ್ ಅವರಿಗೆ ನೀಡಿ ಸತ್ಕರಿಸಲಾಯಿತು ನಂತರ ದೇಶಭಕ್ತಿ ಗೀತೆಯನ್ನು ಪ್ರಸ್ತುತಪಡಿಸಲಾಯಿತು ತದನಂತರ ಶಾಲಾ ಮಕ್ಕಳಿಂದ ರಂಗುರಂಗಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು
या हसी हो, उमर या जवा हो, कोई भी होते देखे तो बनती है गुमा हो, यही है यही है यही तो है वो। कदम मिलते हैं हम चलते हैं जब ऐसे तो दिल दुश्मन के हिलते हैं हम तो हमें आगे बढ़ते हैं ಈ ಸಂದರ್ಭದಲ್ಲಿ ಕಾಯಕ ಫೌಂಡೇಶನ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಶಿವರಾಜ್ ಪಾಟೀಲ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಮತ್ತು ನೂರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳ ಪೋಷಕ ವರ್ಗದವರು ಉಪಸ್ಥಿತರಿದ್ದರು. ಕಲಬುರಗಿಯಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ಬಂದ ಕೆಬಿಎನ್ ರೈಡಿಂಗ್ ಕ್ಲಬ್ ಅನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಉದ್ಘಾಟಿಸಿದರು. ಕಲಬುರಗಿ ನಗರದಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ಬಂದ ಕೆಬಿಎನ್ ರೈಡಿಂಗ್ ಕ್ಲಬ್ ಅನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ರವರು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಈಶಾನ್ಯ ಸಾರಿಗೆ ಸಂಸ್ಥೆ ಅಧ್ಯಕ್ಷ ಇಲಿಯಾಸ್ ಬಾಗ್ವಾನ್, ದರ್ಗಾದ ಮುಖ್ಯಸ್ಥರಾದ ಸೈಯದ್ ಶಾ ಖುಸ್ರೋ ಹುಸೇನಿ, ಶಾಸಕ ಡಾಕ್ಟರ್ ಖಮರುಲ್ ಇಸ್ಲಾಂ, ದತ್ತಾತ್ರೇಯ ಪಾಟೀಲ್ ರೇವೂರ್, ಮೇಯರ್ ಸೈಯದ್ ಅಹಮದ್, ಎಂಎಸ್ಸಿ ಇಕ್ಬಾಲ್ ಅಹಮದ್ ಸರಡಗಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಜೈ ಭೀಮ್ ಸೇವಾ ಸಂಘ ಕಪ್ನೂರ್ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೂರ್ತಿ ಅನಾವರಣದ ಅಂಗವಾಗಿ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು.
जय भीम सेवा संघ कपनूर वतियिंद डॉक्टर बाबा साहेब बीआर अंबेडकर मूर्ति स्थापना समितिय नेतृत्वदल्लि कपनूर नल्लि अनावरण माडुत्तिरुव संविधान शिल्पी विश्वरत्न डॉक्टर बीआर अंबेडकर अवर मूर्तिय अद्धूरी मेरवणिगेयन्नु कलबुर्गी नगरद हिरापुर क्रॉस बळि इरुव सिद्धार्थ नगरद बुद्ध विहारदिंद जगत् वृत्तद मार्गवागि कपनूर वरेगे भव्य मेरवणिगे मूलक कोंडोय्यलायितु। भारत रत्न बाबा साहेब अंबेडकर अवर भव्यवाद मूर्ति स्थापने माडोदरोंदिगे कपनूर ग्रामद समस्त नागरिकर वेदिकेयोंदिगे अदर ओंदु नेतृत्वन्न राजू कपनूर अवरु बाबा साहेब अंबेडकर अवर एनु प्रतिमेयन्न ई बुद्ध विहारदिंद सिद्धार्थ नगरद बुद्ध विहारदिंद भव्यवाद मेरवणिगेयोंदिगे ग्रामदवरिगे तेगेदुकोंडु होगुवंत केलसवन्न माड्ता इद्दारे। डाक्टर बाबा साहेब अंबेडकर अवर ಒಂದು ಪುತ್ಥಳಿಯನ್ನು ವಿಶ್ವ ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಪುತ್ಥಳಿಯನ್ನು ಕಪನೂರು ಗ್ರಾಮದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಈ ಒಂದು ಮೂರ್ತಿಯನ್ನು ಭವ್ಯ ಮೆರವಣಿಗೆಯೊಂದಿಗೆ ಸಿದ್ಧಾರ್ಥ ನಗರದಿಂದ ಕಪನೂರು ಗ್ರಾಮದವರೆಗೆ ಭವ್ಯ ಮೆರವಣಿಗೆಯೊಂದಿಗೆ ಇಂಥ ಒಂದು ಭವ್ಯ ಕಾರ್ಯಕ್ರಮವನ್ನು ಅವರು ನೆರವೇರಿಸಿ ಕೊಡ್ತಾ ಇದ್ದಾರೆ। ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಧಾರಿಯಲ್ಲಿ ನಾವು ನಡಿಬೇಕು, ಅವರ ಸಂಕೇತಗಳನ್ನು ಕೂಡ ನಾವು ಕಾಣಬೇಕು ಅಂತ ಕೇಸಿ ತಿಳ್ಕೊಂಡು ಇವತ್ತು ದಿವಸ ಕಪನೂರು ಗ್ರಾಮದಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ। ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಸರ್ವ ಸದಸ್ಯರಿಗೆಲ್ಲ ತಮ್ಮಿಗೆಲ್ಲ ಇನ್ನೊಮ್ಮೆ ಮಂಗಳ ಮೈತ್ರಿಗೆ ತಿಳಿಸುವುದೇನೆಂದರೆ ಈಗಾಗಲೇ ಕಾಯ ವಾಚ ಮನಸ್ಸು ಮತ್ತು ಶರೀರಚಿತ್ತ ಮನಸ್ಸಿಂದ ಇವತ್ತು ದಿವಸ ಲೋಕದ ಕಲ್ಯಾಣಕ್ಕಾಗಿ ಮಾನವರ ಕಲ್ಯಾಣಕ್ಕಾಗಿ ಸಮಾಜದ ಕಲ್ಯಾಣಕ್ಕಾಗಿ ಸಕಲ ಜೀವಿಗಳ ಕಲ್ಯಾಣಗಳೆಂದು ನಾವೆಲ್ಲ ಮಂಗಳನ್ನು ಆರಿಸಾಗಿದೆ। ವಿಶೇಷವಾದ ಅತಿ ಸಂತೋಷವಾದ ದಿನ ಕಪನೂರ ಗ್ರಾಮಸ್ಥರಿಗಾಗಿದೆ, ಯಾಕೆಂದರೆ ಬೋಧಿಸತ್ವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಕಪನೂರು ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಲು ಮುಂಬೈಯಿಂದ ಈ ಒಂದು ಸಿದ್ಧಾರ್ಥ ನಗರಕ್ಕೆ ತಂದು ಸಿದ್ಧಾರ್ಥ ನಗರದ ಬುದ್ಧ ವಿಹಾರದಿಂದ ಕಪನೂರವರೆಗೆ ಈ ಒಂದು ಗುಲ್ಬರ್ಗ ನಗರದ ಮೇನ್ ರಸ್ತೆಯಿಂದ ಕಪನೂರು ಗ್ರಾಮದವರೆಗೆ ಭವ್ಯ ಮೆರವಣಿಗೆಯಲ್ಲಿ ತೆಗೆದುಕೊಂಡು ಹೋಗಿ ಕಪನೂರು ಗ್ರಾಮದಲ್ಲಿ ಆ ಪುತ್ಥಳಿಯನ್ನು ಒಂದು ಪ್ರತಿಷ್ಠಾಪನೆ ಮಾಡಲು ಯೋಚಿಸಿದ್ದೇವೆ। ಅದಕ್ಕಾಗಿ ಈ ಪ್ರತಿಮೆಯನ್ನು ಕಪನೂರು ಗ್ರಾಮಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ। ಈ ಮೆರವಣಿಗೆಯಲ್ಲಿ ಶ್ರೀಶೈಲ ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಸಂಗಾನಂದ ಭಂತೇಜಿ, ಡಾಕ್ಟರ್ ವಿಠಲ್ ದೊಡ್ಮನಿ, ಗುಂಡಪ್ಪ ಲಂಡನ್ಕರ್, ಸೂರ್ಯಕಾಂತ್ ನಿಂಬೆಲ್ಕರ್, ಗುರುಶಾಂತ್ ಪಟ್ಟೇದಾರ್, ತುಳಸಿರಾಮ್ ನಾಯಕ್, ಬಸಣ್ಣ ಸಿಂಗೆ, ಸಚಿನ್ ಪರ್ತಾಬಾದ್, ದೇವೇಂದ್ರ ಕಪನೂರ್, ರಾಜು ಕಪನೂರ್, ಶಿವಪುತ್ರಪ್ಪ ಗುಬ್ಬಿ ಹಾಗೂ ಕಾಶನಾ ದಿವಟಗಿ ಸೇರಿದಂತೆ ಇತರೆ ಹಲವಾರು ಜನ ಭಾಗವಹಿಸಿದ್ದರು। ಫೆಬ್ರವರಿ 10ರಂದು ಏನೆಂದು ಹೆಸರಿಡಲಿ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದ್ದು ಫೆಬ್ರವರಿ 1ರ ಬುಧವಾರದಂದು ಕಲಬುರಗಿಯ ಶ್ರದ್ಧಾ ಮಾಲ್ನಲ್ಲಿ ಟೀಸರ್ ಬಿಡುಗಡೆಯಾಗಲಿದೆ। ನಾನು ಗೌತಮ್, ಹೆಸರಿಗೆ ತಕ್ಕಂತೆ ತೇಟ್ ಬುಧಂತರನೆ ಆಗಿದೆ। ಇದು ಬಂದ ಆಸೆ ಆಕಾಂಕ್ಷೆಗಳನ್ನೆಲ್ಲ ಕಷ್ಟ ತಗೊಂಡು ನೀಟಾಗಿ ಒರೆಸ್ಬಿಟ್ಟಿದ್ದೀನಿ। ಹಾಗಂತ ನನ್ನ ಜೀವನ ಖಾಲಿ ಹಾಡೇನಲ್ಲ, ಈ ಮನಸ್ಥಿತಿ ತಲುಪೋಕ್ಕಿಂತ ಮುಂಚೆ ನನ್ನ ಲೈಫು ಅನ್ನೋ ಗ್ಯಾಲರಿ ಕಲರ್ಫುಲ್ ಚಿತ್ರಗಳಿಂದ ತುಂಬೋಗಿತ್ತು। ಲೈಫು ಇಷ್ಟು ಬ್ಯೂಟಿಫುಲ್ ಆಗಿದ್ರು ಏನೋ ಒಂದು ಮಿಸ್ಸಿಂಗ್ ಅಂತ ಅನಿಸ್ತಾನೆ ಇತ್ತು। ವಾಟ್ ಈಸ್ ದಟ್ ಅನ್ನೋ ಪ್ರಶ್ನೆ ಹುಟ್ಕೊಂಡಾಗ ಉತ್ತರ ಹಾಕೊಂಡವಳೆ ನನ್ನ ಅನು। ಊರ ಮೇಲೆ ಊರೇ ಬೀಳಿ ಅನ್ಕೊಂಡು ಅವಳು ಪ್ರಪೋಸ್ ಮಾಡಿಬಿಟ್ಟೆ, ಅವಳು ಒಪ್ಕೊಂಡ್ಬಿಟ್ಲು, ಪ್ರೀತಿ ಜರ್ನಿ ಶುರುವಾಗೇ ಹೋಯ್ತು। ಅಷ್ಟೊಂದು ಖುಷಿ ಖುಷಿಯಾಗಿದ್ದವನು ಇಲ್ಲಿ ಬಂದು ಯಾಕೆ ಏಕಾಂಗಿಯಾಗಿ ನಿಂತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅದಕ್ಕೆ ಕಾರಣ
ಕಲಬುರಗಿ ನಗರದ ಶುಗರ್ ಕ್ಯೂಬ್ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣವಾಗಿರುವ ಏನೆಂದು ಹೆಸರಿಡಲಿ ಚಲನಚಿತ್ರ ಫೆಬ್ರವರಿ 10ರಂದು ರಾಜ್ಯಾದ್ಯಂತ ತೆರೆ ಕಾಣುತ್ತಿದ್ದು ಫೆಬ್ರವರಿ 1ರಂದು ಕಲಬುರಗಿ ನಗರದಲ್ಲಿ ಚಿತ್ರತಂಡ ಪ್ರಚಾರ ಹಮ್ಮಿಕೊಂಡಿದೆ ಎಂದು ಚಿತ್ರದ ಪ್ರಮುಖ ಪೋಷಕ ಪಾತ್ರಧಾರಿಯಾದ ಚಿತ್ಕಳಾ ಬಿರಾದಾರ್ ಅವರು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ಏನೆಂದು ಹೆಸರಿಡಲಿ ಅನ್ನೋ ಒಂದು ಕನ್ನಡ ಸಿನಿಮಾ ಇದೇ ಫೆಬ್ರವರಿ 10ರಂದು ನಾವು ಕರ್ನಾಟಕದಾದ್ಯಂತ ಬಿಡುಗಡೆಗೆ ರೆಡಿ ಮಾಡಿದ್ದೇವೆ. ಇದು ಶುಗರ್ ಕ್ಯೂಬ್ ಕ್ರಿಯೇಷನ್ಸ್ ಅನ್ನುವ ಲಾಂಛನದಡಿ ಬ್ಯಾನರ್ನಡಿ ನಾವಿದನ್ನ ಹೊರಗಡೆ ತರ್ತಾ ಇದ್ದೇವೆ. ಸುಮಾರು 1 ವರ್ಷದ ಸತತ ಪ್ರಯತ್ನ, ಹೋದ ಜನವರಿಯಲ್ಲಿ ಕೂತು ಕತೆ ಸಿಕ್ಕು ಒಂದು ಟೀಮ್ ಮಾಡಿಕೊಂಡು ಶುರು ಮಾಡಿದಂತಹ ಒಂದು ಒಂದು ಕನಸು. ಇದರ ಪ್ರೊಡ್ಯೂಸರ್ಸ್ ಆದಂತಹ ನಿರ್ಮಾಪಕರಾದಂತಹ ಶ್ರೀನಿವಾಸ್ ಕುಲಕರ್ಣಿ, ಶ್ರುತಿ ಕುಲಕರ್ಣಿ ಇವರಿಬ್ರು ಗುಲ್ಬರ್ಗಾದವರು, ನಮ್ಮ ಸ್ನೇಹಿತರು. ನಾನು ತುಂಬಾ ಸರಿ ಕೇಳಿದಾಗ ಬೇಡ ಸಿನಿಮಾ ಮಾಡೋದೊಂದು ಸಣ್ಣ ಮಾತಲ್ಲ, ತುಂಬಾ ರಿಸ್ಕ್ ಇದೆ ಅಂತ ಹೇಳಿದ್ರು. ಆದ್ರೆ ಅವರ ಕನಸು ತುಂಬಾ ದೊಡ್ಡದಾಗಿತ್ತು, ಅವ್ರು ಮಾಡಲೇಬೇಕನ್ನೋ ಛಲ ದೊಡ್ಡದಿತ್ತು. ಅದಕ್ಕಾಗಿ ಒಳ್ಳೆ ಒಂದು ಕಥೆ ಸಿಕ್ತು ನಮಗೆ. ಪೂರ್ಣೇಶ್ ಸಾಗರ್ ಕತೆ ಬರೆದವರು, ಕತೆ ಸಂಭಾಷಕ, ಕತೆ ಮತ್ತು ಸ್ಕ್ರೀನ್ ಪ್ಲೇ ಬರೆದವರು ಪೂರ್ಣೇಶ್ ಸಾಗರ್ ಅಂತ. ಆ ಕತೆ ಸಿಕ್ಕ ಮೇಲೆ ನಾವೆಲ್ಲರೂ ಸಜ್ಜಾದ್ವಿ ಈ ಒಂದು ಸಿನಿಮಾ ಮಾಡೋಣ ಅಂತ. ಮಾರ್ಚ್ ಏಪ್ರಿಲ್ ಅಲ್ಲಿ ಶೂಟಿಂಗ್ ಮಾಡಿದೀವಿ. ಕೊಪ್ಪ, ಚಿಕ್ಕಮಗಳೂರು, ಶೃಂಗೇರಿ ಆ ಕಡೆ ಎಲ್ಲ, ಮಂಗಳೂರು ಈ ಕಡೆ ಎಲ್ಲ ಒಂದು ಮಾರ್ಚ್ ಏಪ್ರಿಲ್ 40 ದಿನದ ಮಟ್ಟಿಗೆ ನಾವು ಶೂಟಿಂಗ್ ಮಾಡಿದೀವಿ. ಇದು ಗುಲ್ಬರ್ಗಾದ ಮಗು ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನಿರ್ಮಾಪಕರಿಬ್ರು ದಂಪತಿಗಳು, ಇಬ್ರು ಗುಲ್ಬರ್ಗಾದವರು. ಶರಣ ಬಸವೇಶ್ವರ ಅನುಗ್ರಹದಲ್ಲಿ ಅಲ್ಲೇ ಸ್ಕೂಲು ಕಾಲೇಜು ಮಾಡಿದವರು. ಆಮೇಲೆ ನಾನು ಚಿತ್ಕಳಾ ಬಿರಾದ, ಇಲ್ಲೇ ಹುಟ್ಟಿ ಇಲ್ಲೇ ಮದುವೆಯಾಗಿ ಆಮೇಲೆ ಬೆಂಗಳೂರು ಸೇರ್ಕೊಂಡವರು. ಮಗು ಬಿರಾದರ ಮಗಳು, ಮಗು ಬಿರಾದರ ಮಗು ಜೀರಿಗೆ ಅವರ ಸುಸೇನಾರು. ಹಾಗಾಗಿ ನನಗೂ ನಮ್ಮ ಈ ಟೀಮ್ಗೂ ಮತ್ತು ಗುಲ್ಬರ್ಗಾಕ್ಕೂ ಅಥವಾ ನಮ್ಮ ಸಿನಿಮಾಗೂ ಮತ್ತು ಗುಲ್ಬರ್ಗಾಕ್ಕೂ ತುಂಬಾ ನಂಟಿದೆ. ನಮ್ಮ ಪತ್ರಿಕಾಗೋಷ್ಠಿ, ನಮ್ಮ ಪ್ರಮೋಷನಲ್ ಈವೆಂಟ್ ಅನ್ನ ಗುಲ್ಬರ್ಗಾದಿಂದನೇ ಮಾಡಬೇಕು ಅಂತ ನಮ್ಮ ನಿರ್ಮಾಪಕರ ಆಸೆ ಇತ್ತು. ನಾವು ಇಲ್ಲಿಂದ ನಾವು ಹುಬ್ಳಿ, ದಾವಣಗೆರೆ, ಮೈಸೂರು, ಮಂಗಳೂರು ಕಡೆ ಹೋಗುವ ಒಂದು ವಿಚಾರ ಇದೆ. ಬಟ್ ಗುಲ್ಬರ್ಗಾದಿಂದ ಮಾಡ್ಬೇಕು ಅನ್ನೋದು ಆಸೆ. ಯಾಕಂದ್ರೆ ಇದು ಗುಲ್ಬರ್ಗಾದ ನಮ್ಮ ಜನರಿಗೆ ಮೊದಲು ಗೊತ್ತಾಗಲಿ, ನಮ್ಮ ಜನರು ನಮ್ಮ ನೆಲೆ ನಮ್ಮ ಭೂಮಿಯಲ್ಲಿ ನಮ್ಮ ಜನರಿಗೆ ನಾವು ಹೇಳ್ಕೊಂಡು ಮುಂದೆ ಸಾಗೋಣ. ಅವರ ಆಶೀರ್ವಾದ, ಅವರ ಸಹಕಾರ ನಮಗೆ ಖಂಡಿತ ಬೇಕು ಅನ್ನೋ ಒಂದು ಒಂದು ಆಸೆಯಿಂದ ನಾವು ಇಲ್ಲಿ ಬಂದು ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದಿದ್ದೀವಿ. ನಾಡಿದ್ದು ನಮ್ಮ ಟೀಮ್ ಬರ್ತಾರೆ, ಹೀರೋ, ಹೀರೋಯಿನ್, ಡೈರೆಕ್ಟ್ರು, ಕತೆ ಬರೆದವರು, ಕತೆಗಾರ ಪೂರ್ಣೇಶ್ ಸಾಗರ್ ಅವರು ಬರ್ತಾರೆ, ಡೈರೆಕ್ಟ್ರು ರವಿ ಬಸಪ್ಪನ ದೊಡ್ಡಿ ಅಂತ. ಫೆಬ್ರವರಿ 1 ನಮ್ಮ ಟೀಮ್ ಜೊತೆ ಸಂಜೆ ಮಿಲಿಂದ್ ಹಾಲ್, ತಿರುಂದಾಸ್ ಟಾಕೀಸ್ ಮೇಲೆ ಶ್ರದ್ಧಾ ಮಾಲ್ ಅಲ್ಲಿ, ಮಿರಾಜ್ ಹಾಲ್ ಅಂತ ಏನಿದೆಲ್ಲ ಅಲ್ಲಿ ನಾವು ನಮ್ಮ ಈವೆಂಟ್ ಅನ್ನ ಇಟ್ಕೊಂಡಿದೀವಿ. ಎಲ್ಲ ಸಾರ್ವಜನಿಕರಿಗೆ ನಾವು ಈ ಮೂಲಕ ಸ್ವಾಗತ ಬಯಸ್ತೀವಿ. ಎಲ್ಲ ಜನರು ಬಂದು ನಾವು ಏನ್ ಮಾಡಿದೀವಿ, ಟ್ರೈಲರ್ ತೋರಿಸ್ತೀವಿ, ನಮ್ಮ ಹಾಡುಗಳು ಪ್ಲೇ ಮಾಡ್ತೀವಿ, ನಾವು ಏನ್ ಇಲ್ಲಿವರೆಗೂ ಸಿನಿಮಾ ಹೇಗೆ ತಯಾರು ಮಾಡಿದೀವಿ ನಮ್ಮ ಅನುಭವವನ್ನು ಹಂಚ್ಕೋಬೇಕು ಅಂತ ನಮ್ಮ ಒಂದು ಆಸೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಿರ್ಮಾಪಕರಾದ ಶ್ರೀನಿವಾಸ್ ಕುಲಕರ್ಣಿ, ಸಹ ನಿರ್ಮಾಪಕಿ ಶ್ರುತಿ ಎಸ್ ಕುಲಕರ್ಣಿ, ಗುರುರಾಜ್ ಕುಲಕರ್ಣಿ, ಗುರುರಾಜ್ ಕುಲಕರ್ಣಿ ರೇವೂರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇದಿಷ್ಟು ಇವತ್ತಿನ ನಮ್ಮ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ.